ಹಾಯ್ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ಏನಪ್ಪ ವಿಷಯ ಅಂದರೆ, ನಮ್ಮ ಅತ್ತೆ ಹೊಸದಾಗಿ ಹೋಟೆಲ್ ಓಪನ್ ಮಾಡಿದ್ದಾರೆ. ಎಲ್ಲಿ ಏನು ಅಂತ ಎಲ್ಲ ಬನ್ನಿ ನೋಡೋಣ. ಏನಂದರೆ, ನಾನಿನ್ನೂ ರೆಡಿ ಕೂಡ ಆಗಿಲ್ಲ. ನಾನು ರೆಡಿಯಾಗಿ ನನ್ನ ಔಟ್ಫಿಟ್ ಎಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಫೈನಲ್ ಆಗಿ ನಾನು ರೆಡಿ ಆದೆ, ಬಟ್ ನನ್ನ ಔಟ್ಫಿಟ್ ಕಾಣಿಸ್ತಾ ಇಲ್ಲ. ಆಮೇಲೆ ಫುಲ್ ವಿಡಿಯೋ ಮಾಡಿಸಿ ತೋರಿಸ್ತೀನಿ. ಈಗ ಹೋಟೆಲ್ ಹತ್ರ ಬಂದಿದ್ದೀವಿ. ಇದೇ ಹೋಟೆಲ್ ನೋಡಿ. ಇನ್ನ ಲೈಟ್ ಆನ್ ಆಗಿಲ್ಲ. ಲೈಟ್ ಆನ್ ಆದ್ಮೇಲೆ ನಿಮಗೆ ತೋರಿಸ್ತೀನಿ ನಮ್ಮ ಹೋಟೆಲ್ ಹೆಂಗಿದೆ ಅಂತ. ಇವಳು ನಮ್ಮ ತಂಗಿ ನೋಡಿ. ಇವರೇ ನಮ್ಮ ಅಮ್ಮ. ದೇವ್ರನ್ನೆಲ್ಲ ಅಲಂಕಾರ ಮಾಡ್ತಿದ್ದಾರೆ. ಮಮ್ಮಿ ನೋಡಿ, ಫೈನಲ್ ಆಗಿ ಲೈಟ್ ಹಾಕಿದ್ಮೇಲೆ ಹೆಂಗಿದೆ ನಮ್ಮ ಹೋಟ್ಲು. ಎಷ್ಟು ವೈಟ್ ಕಾಣಿಸ್ತವ್ರೆ ಎಲ್ಲಾರು. ವೈಟ್ ಲೈಟ್ ವೈಟ್. ಹಾಯ್ ಮೇಡಮ, ಹಾಯ್ ಮೇಡಮ. ನಮ್ಮ ಅಕ್ಕ ಅರ್ಶಿನ ಕುಂಕುಮ ಇಕ್ಕೋ. ಒಲೆ ನೋಡಿ, ಒಲೆ ಒಳಗಡೆ ಎಷ್ಟು ಜಾಗ ಇದೆ. ನೋಡಿ, ಇದು ಪರೋಟ ಮಾಡಕ್ಕೆ. ನಿಮ್ಗೂ ಬೇಕಿದ್ರೆ ಬನ್ನಿ. ಅಕ್ಕ ಪುರಿ ಚೆಲ್ಬಿಟ್ಟು ಹೆಂಗೆ ಗೋಡ್ತಾವಳೆ ನೋಡಿ. ಎಷ್ಟು ಅಗಲ ಅಡ್ಗೆ ಮನೆ ಒಲೆ ಹೆಂಗಿದೆ, ಹೋಟೆಲಲ್ಲಿ ಹಿಂಗಿರುತ್ತೆ ಅಂತಿದೆ ಫಸ್ಟ್ ನಾನು ನೋಡಿದ್ದು. ಬನ್ನಿ ನಮ್ಮ ಹೋಟ್ಲಿಗೆ ಊಟ ಮಾಡಿ. ಮಾತ್ರ ಕೊಟ್ಬಿಟ್ಟೋಗಿ. ಬಿಲ್ ಮಾತ್ರ ಕೊಡ್ಬೇಕಂತೆ ಗೈಸ್. ಹೆಂಗಿದ್ದಾರೆ ನಮ್ಮ ಅಕ್ಕ. ಅಕ್ಕಂಗೆ ನಮ್ಮ ಅಣ್ಣ ಹೆಂಗ್ ಬೈತಿದ್ದಾರೆ ಅಂದ್ರೆ, ಕೆಲಸ ಮಾಡ್ದೇನೆ ಸುಮ್ಮನೆ ವಿಡಿಯೋ ಮಾಡ್ತಿದ್ವಿ ಅಂತ ಬೈತಾರೆ. ಓನರ್ ಹೆಂಡ್ತಿ ಎಲ್ಲ ನಂಗೆ ಒಳ್ಳೇದು ಮಾಡಪ್ಪ. ಹಂಗೆ ನನ್ನ ಔಟ್ಫಿಟ್ ಚೆನ್ನಾಗಿದ್ಯಾ? ಈ ರೀತಿ ಇದೆ ನನ್ನ ಔಟ್ಫಿಟ್. ಇವ್ರು ಮಾತ್ರ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಅವ್ರ ಮಗಳಿಗೆ ಹೆಂಗ್ ನೋಡಿದ್ದಾರೆ. ನಮ್ಮ ಅಂಗಡಿ ಬ್ಯಾನರ್ ನೋಡ್ಕೊಂಡು ಯಾರಾದ್ರೂ ಈ ಸೈಡ್ ಇದ್ರೆ ಬನ್ನಿ. ಮಳವಳ್ಳಿಯಿಂದ ಬಿಟ್ಟು 18 ಕಿಲೋಮೀಟರ್. ಅವ್ರ ಅಮ್ಮ ನೋಡಿ ಇಷ್ಟು ಬಳ ಅಂತ ಮಾತಾಡ್ತಿದ್ದಾರೆ ಅಂದ್ರೆ, ಒಂದೇ ಅವಶ್ಯ ಮಾತಾಡ್ತಿದ್ದಾರೆ. ನನಗಂತೂ ಅರ್ಥ ಆಗ್ತಿಲ್ಲ ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲ ನನ್ನ ಬೈಯೋರೇ ಆಗೋದ್ರು. ಅಂಗಡಿ ಓನರ್ಗೆ ಬೈತಾ ಇದ್ದಾರೆ ಇಲ್ಲಿ. ಇವರು ನಮ್ಮ ಅತ್ತೆ, ಅವರು ನಮ್ಮ ಅಮ್ಮ. ಇಬ್ರು ಒಂದೇ ಸೈಜ್ ಇದ್ದಾರೆ. ಕೋತಿ ತರ ಕುಂತಿದ್ದಾರೆ ಇಬ್ರು. ಹಾಯ್ ಮಾಡಿ. ಈ ಪೂಜೆ ಎಲ್ಲ ಮಾಡಿದ್ವಿ. ಈಗ ಮನೆಗೆ ಹೋಗ್ತಾ ಇದೀವಿ. ಹಾಯ್ ಮಾಡುವ. ನಮ್ಮ ಮನೆಯಲ್ಲಿ ನೋಡಿ, ಇವಾಗ ಅಂಗಡಿ ಎಲ್ಲ ಪೂಜೆ ಆಯ್ತು. ಈಗ ಗಾಡಿ ಪೂಜೆ ಮಾಡ್ತಿದೀವಿ. ಮನೆಗೆ ಬಂದಿದ್ದೀವಿ. ಅದನ್ನು ಲಾಗ್ ಮಾಡ್ತೀನಿ ನೋಡಿ. ಅದನ್ನು ವಿಡಿಯೋ ತೋರಿಸ್ತೀನಿ, ನೋಡ್ತಾ ಇರಿ. ಹಾಗೆ ಇಲ್ಲಿ ನೋಡಿ, ನಮ್ಮ ಆಂಟಿ ಈಗ ರಂಗೋಲೆ ಬಿಡ್ತಾ ಇದ್ದಾರೆ. ಅದು ಚಿಕ್ಕ ರಂಗೋಲೆ. ನೀರಾಗ ಕಳಿಸ್ಬಿಡೋಣ ಅನ್ಕೊಂಡಿದೀನಿ. ಪೂಜೆ ದಿನ ಇವರೇ ಸೈಕಲ್ ಹೊಡಿತಿರೋದು. ಗಾಡಿ ಓಡಿಸ್ಕೊಂಡು ಸೈಕಲ್ ಓಡಿಸ್ತಿದ್ದಾರೆ. Thank you for watching.